ಕರ್ನಾಟಕ ಕುರುಕ್ಷೇತ್ರ ಕದನಕ್ಕೆ ದಿನಾಂಕ ನಿಗದಿಯಾಗಿದೆ. ಇವತ್ತಿನಿಂದ ದಿನಗಣನೆ ಆರಂಭ ಆಗಿದೆ. 42 ದಿನಗಳು ಮಾತ್ರ ಬಾಕಿ ಇದೆ ಕರ್ನಾಟಕ ವಿಧಾನಸಭಾ ಚುನಾವಣೆಗೆ. ಭರ್ಜರಿ ಪ್ರಚಾರಕ್ಕೆ ರೆಡಿ ಆಗ್ತಾ ಇದೆ ರಾಜ್ಯ ಕಾಂಗ್ರೆಸ್. ಚುನಾವಣಾ ದಿನಾಂಕ ಘೋಷಣೆ ಆಗ್ತಾ ಇದ್ದಂತೆ ಚುನಾವಣಾ ಪ್ರಚಾರ ಕಾರ್ಯಗಳ ಬಿರುಸಿಗೆ ಕಾರಣ ಆಗ್ತಿದೆ. ಎಸಿಸಿ ಸ್ಟಾರ್ ಕ್ಯಾಂಪೇನರ್ಗಳ ಮುಖಾಂತರ ರಾಜ್ಯದಲ್ಲಿ ಚುನಾವಣಾ ಪ್ರಚಾರ ಮಾಡೋದಕ್ಕೆ ಕಾಂಗ್ರೆಸ್ ಸಿದ್ಧತೆಯನ್ನು ನಡೆಸ್ತಾ ಇದೆ. ರಾಜ್ಯಕ್ಕೆ ಆಗಮಿಸ್ತಾರೆ ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ. ಸರಣಿ ಸಭೆಗಳು ನಡೆಯುತ್ತೆ, ಸರಣಿ ಸಮಾವೇಶಗಳು ನಡೆಯುತ್ತೆ. ಹಲವು ಕ್ಷೇತ್ರಗಳಲ್ಲಿ ಭರ್ಜರಿ ಸಮಾವೇಶಗಳು, ಮತ ಪ್ರಚಾರ ನಡೆಯುತ್ತೆ. 3-4 ಬಾರಿ ಪ್ರಿಯಾಂಕಾ ಗಾಂಧಿ ಅವರು ರಾಜ್ಯಕ್ಕೆ ಬರೋ ಸಾಧ್ಯತೆ ಇದೆ. ಅವರನ್ನ ಕರೆಸಬೇಕು ಅಂತ ಕಾಂಗ್ರೆಸ್ ರೆಡಿಯಾಗಿದೆ. ಯುವ ಮತದಾರರನ್ನು ಸೆಳೆಯೋದಕ್ಕೆ ರಾಹುಲ್ ಗಾಂಧಿ ಅವರನ್ನ, ಮಹಿಳಾ ಮತದಾರರನ್ನು ಸೆಳೆಯೋದಕ್ಕೆ ಪ್ರಿಯಾಂಕಾ ಗಾಂಧಿ ಅವರನ್ನ ಕರ್ನಾಟಕ ಕಾಂಗ್ರೆಸ್ ಬಳಕೆ ಮಾಡಿಕೊಳ್ಳುತ್ತೆ. ಇತ್ತೀಚೆಗೆ ನಾನಾಯಕಿ ಸಮಾವೇಶಕ್ಕೆ ಪ್ರಿಯಾಂಕಾ ಆಗಮಿಸಿದ್ರು. ಇದೀಗ ನೀತಿ ಸಂಹಿತೆಯ ನಂತರ ನಡೆಯುವಂತಹ ಫ್ರೀಡಂ ಆಪಲ್ ಕಲ್ತು ಜೇನ್ ಸಾಕಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಜೇನ್ ತುಪ್ಪವನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ. ಪ್ರಚಾರ ಬಹಳಷ್ಟು ಬಿರುಸನ್ನ ಪಡೆದುಕೊಳ್ಳುತ್ತೆ. ರಾಜ್ಯದ ವಿವಿಧ ಮೂಲೆಗಳಲ್ಲಿ ಕಾಂಗ್ರೆಸ್ ನಾಯಕರುಗಳ ಮುಖಾಂತರ, ಸ್ಟಾರ್ ಕ್ಯಾಂಪೇನರ್ಸ್ಗಳ ಮುಖಾಂತರ ಚುನಾವಣಾ ಪ್ರಚಾರವನ್ನು ನಡೆಸೋದಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದೆ. ಹೇಳಿ ಕೇಳಿ ಎಐಸಿಸಿ ಅಧ್ಯಕ್ಷರು ಕೂಡ ಕರ್ನಾಟಕದವರೇ ಆಗಿರೋದ್ರಿಂದ ಎಐಸಿಸಿ ಅಧ್ಯಕ್ಷರ ನೇತೃತ್ವದಲ್ಲೂ ಕೂಡ ಈ ಪ್ರಚಾರ ಸಭೆಗಳು ಬಹಳಷ್ಟು ಬಿರುಸನ್ನು ಪಡೆಯುತ್ತೆ. ಸೊ ಟೋಟಲಿ ಕಾಂಗ್ರೆಸ್ ರೆಡಿಯಾಗಿದೆ. 42 ದಿನಗಣನೆಯನ್ನು ಕಾಂಗ್ರೆಸ್ ಕೂಡ ಮಾಡ್ತಾ ಇದೆ. ಸಮಾವೇಶ, ಕಾರ್ಯಕ್ರಮ, ಪ್ರಚಾರ, ಇದರ ಮುಖಾಂತರ ರಾಜ್ಯದ ಗದ್ದುಗೆ ಹಿಡಿಯೋದಕ್ಕೆ ಶತಾಯಗತಾಯ ಪ್ರಯತ್ನವನ್ನು ನಡೆಸ್ತಾ ಇದೆ. ಸೊ ಕಾಂಗ್ರೆಸ್ ಪಕ್ಷದ ಮೊದಲ ಪಟ್ಟಿ ಈಗಾಗಲೇ ಬಿಡುಗಡೆ ಆಗಿದೆ. ಅಂದರೆ ಯಾವ್ಯಾವ ಕ್ಷೇತ್ರಗಳಿಗೆ ಕೇವಲ ಒಂದು ಹೆಸರುಗಳು ಸಜೆಸ್ಟ್ ಆಗಿತ್ತು ಅಥವಾ ಒಂದು ಅರ್ಜಿ ಮಾತ್ರ ಬಂದಿತ್ತು, ಅಂಥ ಕ್ಷೇತ್ರಗಳಿಗೆ ಈಗಾಗಲೇ ಕಾಂಗ್ರೆಸ್ ಮೊದಲ ಪಟ್ಟಿಯಲ್ಲಿ 124 ಕ್ಷೇತ್ರದ ಅಭ್ಯರ್ಥಿಗಳ ಘೋಷಣೆ ಆಗಿದೆ. ಇನ್ನು 100 ಕ್ಷೇತ್ರಗಳಿಗೆ ಅಭ್ಯರ್ಥಿ ಘೋಷಣೆ ಬಾಕಿ ಇದೆ. 100 ಕ್ಷೇತ್ರಗಳಲ್ಲಿ ಆಕಾಂಕ್ಷಿಗಳ ಪಟ್ಟಿ ಜಾಸ್ತಿ ಇದೆ. ಇಲೆಕ್ಷನ್ ಕೂಡ ಅನೌನ್ಸ್ ಆಗಿದೆ 42 ದಿನ. ಸೊ ಇನ್ನೇನು ಮೊದಲನೇದಾಗಿ ಅಲ್ಲಿ ಈ ಪಟ್ಟಿಯನ್ನು ಅನೌನ್ಸ್ ಮಾಡೋದು ಅಥವಾ ಸಿದ್ಧ ಮಾಡೋದು, ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಸಬೇಕು, ಯಾರ್ಯಾರಿಗೆ ಯಾವ್ಯಾವ ಕ್ಷೇತ್ರದಲ್ಲಿ ಪ್ರಾತಿನಿಧ್ಯ ಕೊಡಬೇಕು, ಯಾರ ಕೆಪಾಸಿಟಿ ಏನು, ಯಾರು ಗೆಲ್ಲೋ ಕುದುರೆ, ಇವೆಲ್ಲವನ್ನು ಲೆಕ್ಕಾಚಾರ ಮಾಡಿ ಮೊದಲಿಗೆ ಟಿಕೆಟ್ ಹಂಚಿಕೆ ಆಗುತ್ತೆ. ಅದಾದ ಮೇಲೆ ಹಂಚಿಕೆ ಆದಂಥ ಟಿಕೆಟ್, ಅದರಲ್ಲಿ ಹೆಸರಿರುವಂಥ ಅಭ್ಯರ್ಥಿಗಳ ಪರ ಭರ್ಜರಿ ಪ್ರಚಾರಗಳು ನಡೆಯುತ್ತೆ. ಬೆಂಗಳೂರಿನಲ್ಲಿ, ರಾಜ್ಯದ ಪ್ರಮುಖ ಕೇಂದ್ರಗಳಲ್ಲಿ, ಬೆಳಗಾವಿಯಲ್ಲಿ, ಕರಾವಳಿ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಬಹಳಷ್ಟು ಭಾಗದಲ್ಲಿ ಕಾಂಗ್ರೆಸ್ ಈಗಾಗಲೇ ಸಮಾವೇಶಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇದೆ. ದಾವಣಗೆರೆಯಲ್ಲೂ ಕೂಡ ಮಹಾಸಮ್ಮೇಳನ ನಡೆಸೋದಕ್ಕೆ ಕಾಂಗ್ರೆಸ್ ರೆಡಿ ಆಗ್ತಾ ಇದೆ. ಜೊತೆಗೆ ಬೇರೆ ಬೇರೆ ಪಕ್ಷಗಳು ಕೂಡ ಈ ಚುನಾವಣಾ ಪ್ರಚಾರವನ್ನು ಇಂದಿನಿಂದ ಇನ್ನಷ್ಟು ಬಿರುಸುಗೊಳಿಸುವಂಥ ಸಾಧ್ಯತೆ ಅಲ್ಲ, ಖಂಡಿತ ಮಾಡೇ ಮಾಡ್ತಾರೆ. ಬಿಜೆಪಿಯ ಪಟ್ಟಿ ಮಾತ್ರ ಇನ್ನೂ ಕೂಡ ಬಂದಿಲ್ಲ. ಕಾಂಗ್ರೆಸ್ ಮತ್ತು JDSನ ಮೊದಲನೇ ಪಟ್ಟಿ, JDSನ ಪಟ್ಟಿ ಬಂದು ಬಹಳಷ್ಟು ದಿನ ಆಯಿತು. ಎರಡನೇ ಪಟ್ಟಿಗೆ ದಿನಗಣನೆ ಆರಂಭ ಆಗಿದೆ. ಕಾಂಗ್ರೆಸ್ನ ಮೊದಲನೇ ಪಟ್ಟಿ ಮೊನ್ನೆ ಬಿಡುಗಡೆ ಆಗಿದೆ. ಸೊ ಬಿಜೆಪಿಯವ್ರ ಪಟ್ಟಿ ಹೆಂಗಿರುತ್ತೆ ಕಾದು ನೋಡಬೇಕು. ಬಿಜೆಪಿ ಅಭ್ಯರ್ಥಿ ಘೋಷಣೆ ಆದಮೇಲೆ ಕಾಂಗ್ರೆಸ್ ಕೆಲ ಕ್ಷೇತ್ರಗಳಿಗೆ ಅಭ್ಯರ್ಥಿ ಘೋಷಣೆ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಕಾದು ನೋಡೋ ತಂತ್ರಕ್ಕೂ ಕೂಡ ಕಾಂಗ್ರೆಸ್ ಈ ಬಾರಿ ಮನಸ್ಸು ಮಾಡುವ ಸಾಧ್ಯತೆಗಳು ಇದೆ ಅನ್ನುವಂಥ ವರದಿಗಳು ಸದ್ಯ ಕೇಳ್ತಾ ಇದೆ. ಸೊ ಮೂರು ಪಕ್ಷಗಳು ಶತಾಯಗತಾಯ ವಿಧಾನಸೌಧದ 3ನೇ ಮಹಡಿಯಲ್ಲಿ ಅಧಿಕಾರವನ್ನು ನಡೆಸೋದಕ್ಕೆ ತುದಿಗಾಲಲ್ಲಿ ನಿಂತಿದೆ. ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ನಂದಗುಡಿ, ಲೈವ್ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಆನಂದ್, ಚುನಾವಣೆಯ ದಿನಾಂಕ ಘೋಷಣೆಯಾಗಿದೆ, ಇಷ್ಟರವರೆಗೆ ಏನು ನಡೆದಿದೆ ಅದರ ದುಪ್ಪಟ್ಟು ನಡಿಬಹುದು ಅಂತ ಹೇಳ್ಬೋದಾ ಕಾಂಗ್ರೆಸ್ನಲ್ಲಿ, ಜೊತೆಗೆ ಇತರ ಪಕ್ಷಗಳಲ್ಲಿ, ಪ್ರಮುಖವಾಗಿ ಕಾಂಗ್ರೆಸ್ಸಲ್ಲಿ ಏನೇನು ಪ್ಲಾನಿಂಗ್ ಇದೆ, ಯಾರ್ಯಾರು ಬರ್ತಾರೆ, ಯಾವಾಗ ಯಾವಾಗ ಬರ್ತಾರೆ, ಕಾಂಗ್ರೆಸ್ನ ಪ್ರಚಾರ ತಂತ್ರ ಏನಿದೆ? ಖಂಡಿತವಾಗ್ಲೂ ಪ್ರಣೀತ್, ಚುನಾವಣೆ ದಿನಾಂಕ ಘೋಷಣೆ ಆಗ್ತಾ ಇದ್ದಂತೆ ಈ ಕಡೆ ಕಾಂಗ್ರೆಸ್ ನಾಯಕರು ಫುಲ್ ಆ್ಯಕ್ಟಿವ್ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ 5ನೇ ತಾರೀಕು ಕೋಲಾರದಲ್ಲಿ ದೊಡ್ಡ ಮಟ್ಟದ ಒಂದು ಸಮಾವೇಶ ಮಾಡೋದಕ್ಕೆ ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರು ಕಳೆದ ಲೋಕಸಭೆ ಎಲೆಕ್ಷನ್ 2019ರಲ್ಲಿ ಮೋದಿ ವಿರುದ್ಧ ಗುಡುಗಿ ಈಗ ಶಿಕ್ಷೆಗೆ ಒಳಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಅವರು ಮತ್ತೆ ಕೋಲಾರದಿಂದಲೇ ಸತ್ಯಮೇವ ಜಯತೆ ಅನ್ನೋ ಒಂದು ಹೆಸರಿನಲ್ಲಿ ಸಮಾವೇಶವನ್ನು ಮಾಡಿ ಸತ್ಯಕ್ಕೆ ನ್ಯಾಯದ ಪರವಾಗಿ ಕಾಂಗ್ರೆಸ್ ಇದೆ ಅಂತ ಸಾರಿ ಹೇಳೋದಕ್ಕೆ ತೀರ್ಮಾನವನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಸಂಪೂರ್ಣವಾಗಿ ಆ ಸಮಾವೇಶವನ್ನು ರಾಹುಲ್ ಮೇನಿಯಾ ಮಾಡೋದಕ್ಕೆ ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ. ಸುಮಾರು 5 ಲಕ್ಷ ಜನರನ್ನು ಸೇರಿಸಿ ದೊಡ್ಡ ಮಟ್ಟದ ಒಂದು ಬೃಹತ್ ಸಮಾವೇಶ ನಡೆಸೋದಕ್ಕೆ ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆ. ಇದೇ ಅಲ್ಲದೆ ಮುಂಬರ್ತಕ್ಕಂಥ ಒಂದು ಏಪ್ರಿಲ್ ತಿಂಗಳಲ್ಲಿ ಸುಮಾರು 3 ಅಥವಾ 4 ಬಾರಿ ಪ್ರಿಯಾಂಕಾ ಖರ್ಗೆ ಅವರನ್ನು
ಪ್ರಿಯಾಂಕಾ ಗಾಂಧಿ ಅವರನ್ನು ಕರೆಸೋದಕ್ಕೂ ಕೂಡ ತೀರ್ಮಾನವನ್ನು ಮಾಡ್ಕೊಂಡಿರತಕ್ಕಂತದ್ದು. ಪ್ರಮುಖವಾಗಿ ಈಗಾಗಲೇ ವೈನಾಡಿಂದ ಸ್ಪರ್ಧೆ ಮಾಡೋದಕ್ಕೆ ಪ್ರಿಯಾಂಕಾ ಗಾಂಧಿ ಅವರು ಎಲ್ಲ ರೀತಿಯ ಒಂದು ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಆ ಒಂದು ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲೂ ಕೂಡ ಹೆಚ್ಚಾಗಿ ಚಾಪು ಮೂಡಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಸ್ಟಾರ್ ಪ್ರಚಾರಕರಾಗಿ ಪ್ರಿಯಾಂಕಾ ಗಾಂಧಿ ಅವರನ್ನು ಕರೆಸೋದಕ್ಕೆ ಕಾಂಗ್ರೆಸ್ ನಾಯಕರು ತೀರ್ಮಾನವನ್ನು ಮಾಡ್ಕೊಂಡಿದ್ದಾರೆ. ಈಗ ಕೋಲಾರದಲ್ಲಿ ಏಪ್ರಿಲ್ 5ನೇ ತಾರೀಕು ನಡೀತಕ್ಕಂಥ ಸಮಾವೇಶಕ್ಕೆ ಕೂಡ ಪ್ರಿಯಾಂಕಾ ಗಾಂಧಿ ಅವರು ಬರ್ತಾ ಇದ್ದಾರೆ. ಹಾಗೆ ಈ ಕಡೆ ಬೆಂಗಳೂರಿನಲ್ಲೂ ಕೂಡ ಏಪ್ರಿಲ್ ತಿಂಗಳಲ್ಲಿ ಮತ್ತೊಂದು ದೊಡ್ಡ ಮಟ್ಟದ ಒಂದು ಸಮಾವೇಶವನ್ನು ಮಾಡೋದಕ್ಕೆ ತೀರ್ಮಾನವನ್ನು ಮಾಡ್ಕೊಂಡಿದ್ದಾರೆ. ಇದೇ ಅಲ್ಲದೆ ಬಾಗಲಕೋಟೆ ಅಥವಾ ಹುಬ್ಬಳ್ಳಿಯಲ್ಲಿ ಸಮಾವೇಶ ಮಾಡೋದಕ್ಕೂ ಕೂಡ ತೀರ್ಮಾನ ಮಾಡ್ಕೊಂಡಿರತಕ್ಕಂಥದ್ದು. ಏಪ್ರಿಲ್ ತಿಂಗಳಲ್ಲಿ ಸುಮಾರು ರಾಜ್ಯದ 4 ದಿಕ್ಕಿನಲ್ಲೂ ಕೂಡ 4 ಸಮಾವೇಶಗಳನ್ನು ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ತೀರ್ಮಾನವನ್ನು ಮಾಡ್ಕೊಂಡಿದ್ದಾರೆ. ಆ ಮೂಲಕ ಬಹಳಷ್ಟು ಒಂದು ಚುನಾವಣಾ ಒಂದು ತಂತ್ರಗಾರಿಕೆ ಮಾಡೋದಕ್ಕೂ ಕೂಡ ಈಗ ಮುಂದಾಗಿರತಕ್ಕಂಥದ್ದು. ಸದ್ಯ ಈಗ ಮೇ 13-10ನೇ ತಾರೀಕು ಚುನಾವಣೆಗೆ ದಿನಾಂಕ ನಿಗದಿ ಆಗ್ತಾ ಇದ್ದಂತೆ ಈ ಕಡೆ ಬಹಳ ಕಾಂಗ್ರೆಸ್ ನಾಯಕರು ಬಹಳ ಅತ್ಯುತ್ಸಾಹದಿಂದ ಫೀಲ್ಡ್ಗೆ ಇಳಿಯೋದಕ್ಕೆ ಬಹಳಷ್ಟು ಒಂದು ತಯಾರಿಯನ್ನು ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಸ್ಟಾರ್ ಪ್ರಚಾರಕರಾಗಿ ಪ್ರಿಯಾಂಕಾ ಗಾಂಧಿ ಹಾಗೆ ಕೆಲವು ನಟ ನಟಿಯರಿಗೂ ಕೂಡ ಕಾಂಗ್ರೆಸ್ ನಾಯಕರು ಮಣೆ ಹಾಕಿದ್ದಾಗಿದೆ. ಈಗಾಗಲೇ ನಟಿ ರಮ್ಯಾ ಆಗಿರ್ಬೋದು ಮತ್ತು ದುನಿಯಾ ವಿಜಯ್ ಹಾಗೆ ಕಿಚ್ಚ ಸುದೀಪ್ ಅವರು ಆ ನೆನಪಿರಲಿ ಪ್ರೇಮ್ ಸೇರಿದಂತೆ ಬಹಳಷ್ಟು ಒಂದು ಕನ್ನಡದ ಸ್ಟಾರ್ ನಟ ಮತ್ತು ನಟಿಯರನ್ನು ಕರೆದುಕೊಂಡು ಬರೋದಕ್ಕೆ ತೀರ್ಮಾನವನ್ನು ಈಗಾಗಲೇ ಮಾಡಿರ್ತಕ್ಕಂಥದ್ದು. ಸದ್ಯ ಏಪ್ರಿಲ್ 5ನೇ ತಾರೀಕಿನಿಂದ ಅಧಿಕೃತವಾಗಿ ದೊಡ್ಡ ಮಟ್ಟದ ಒಂದು ಸಮಾವೇಶವನ್ನು ಮಾಡುವ ಮೂಲಕ ಚುನಾವಣೆ ದಿನಾಂಕ ಘೋಷಣೆ ಆದ ನಂತರ ಮೊದಲ ಒಂದು ಸಮಾವೇಶ ಏಪ್ರಿಲ್ 5ರಂದು ಕೋಲಾರದಲ್ಲಿ ನಡೆಯುತ್ತೆ. ಅದೇ ತಿಂಗಳಲ್ಲಿ ಇನ್ನೂ 3-4 ಕಡೆ ಅಂದರೆ ರಾಜ್ಯದ 4 ಭಾಗಗಳಲ್ಲಿ 4 ದೊಡ್ಡ ಮಟ್ಟದ ಸಮಾವೇಶಗಳನ್ನು ಮಾಡಿ ಕಾಂಗ್ರೆಸ್ ಏನೆಲ್ಲ ಒಂದು ಪ್ರಣಾಳಿಕೆಯನ್ನು ಇಟ್ಕೊಂಡಿದೆ ಮತ್ತು ಏನೆಲ್ಲ ಗ್ಯಾರಂಟಿ ಕಾರ್ಡ್ಗಳನ್ನು ಘೋಷಣೆ ಮಾಡಿದೆ ಅದನ್ನು ಮನೆ ಮನೆಗೂ ತಲುಪಿಸ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಹಾಗೆ ಈ ಒಂದು ಬಿಜೆಪಿ ಸರ್ಕಾರದ ವಿರುದ್ಧ 40% ಆರೋಪಗಳನ್ನು ಏನು ಮಾಡಿದ್ದಾರೆ ಅದರ ವಿರುದ್ಧ ನೇರವಾಗಿ ಚುನಾವಣಾ ಹಕಾಡಕ್ಕೆ ಧುಮುಕಿ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡೋದಕ್ಕೆ ಕಾಂಗ್ರೆಸ್ ನಾಯಕರು ತೀರ್ಮಾನವನ್ನು ಮಾಡ್ಕೊಂಡಿದ್ದಾರೆ. ಪ್ರಣೋತ್, ಫ್ರೀಡಮ್ ಆಪಲ್ ಕಲ್ತು ಜೇನ್ ಸಾಕಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ಜೇನು ತುಪ್ಪವನ್ನ 1 ಕೋಟಿಗೂ ಹೆಚ್ಚು ಫ್ರೀಡಮ್ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.